ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಗಣೇಶನಿಗೆ ಇಷ್ಟವಾದದ್ದು ತಡ್ಕಲ್ ಪಾಯಸ ಹೇಗೆ ಮಾಡೋದು ಅಂತ ಹೇಳಿಕೊಡುತ್ತೇನೆ. ತಡ್ಕಲ್ ಪಾಯಸ ಮಾಡಲು ಬೇಕಾಗುವ ಸಾಮಗ್ರಿಗಳು: ಬೆಲ್ಲ, ಬಾದಾಮ್, ಕಿಸ್ಮಿಸ್, ಕಾಜು, ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿನಿ ಗ್ರ್ಯಾಂಡು, ಹಿಟ್ಟು, ಕೊಬ್ಬರಿ ಪೀಸಸ್ ಮಾಡ್ಕೊಂಡಿನಿ, ಹಿಟ್ಟು ಗೋಧಿ ಹಿಟ್ಟು ತಗೊಂಡು ಹಿಡ್ಕೊಳ್ಳೋಣ. ಈಗ ಒಳಗೆ ಏನರ ಗಂಟು ಇದ್ದಿಂದ ಜರ ಇದೈತ ಹಿಡ್ಕೊಂಡ್ರು ಸಣ್ಣ. ಈಗ ಸಾಲ್ಟ್ ಹಾಕೋರಿ, ಉಪ್ಪು, ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ರಿ. ನಾವು ಈ ಥರ ಕಲಿಸ್ಕೊಂಡು ಸ್ವಲ್ಪ ಹೊತ್ತು ಮುಚ್ಚಿಟ್ಕೊಳ್ಳೋಣ. ಈಗ ಬೊಗನಿಗೆ 2 ಗ್ಲಾಸ್ ನೀರು ಹಾಕೋಣ. ನೀರು ಜರ ಕಾಯೋದಕ್ಕೆ ಹೀಗೆ ಬೇರೆ ಒಂದು ಬೊಗನಿ ತಗೊಂಡು ಅದ್ರಾಗ ಬೆಲ್ಲ ಹಾಕ್ಕೊಳ್ಳೋಣ. ಬೆಲ್ಲ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕಾಸ್ಕೊಳ್ಳೋಣ. ಒಳಗೆ ಏನಾರ ಟೇಸ್ಟ್ ಇದ್ದರೂ ಭೀ ಹೋಯ್ತು. ಈಗ ಹಿಟ್ಟು ತಗೊಂಡು ಶಾವಿಗೆ ಆ ಥರ ಮಾಡ್ತಾರಲ್ಲ ಆ ಥರ ಈಗ ಜರ ದಪ್ಪಿರ್ತವೆ. ಈ ಥರ ಮಿಶ್ರಣ ಚೌತಿಗೆ ಮಾಡ್ತಾರೆ. ಇದು ಗಣೇಶನಿಗೆ ಹಿಟ್ಟು ಹಾಕ್ಕೊಂಡು ಜರ ಹಿಟ್ಟು ಹಾಕ್ಕೊಂಡ್ರು ಒಂದಕ್ಕೊಂದು ಮೆತ್ತೆ ಇದಾಗಲ್ಲ. ಹಿಟ್ಟು ಹಾಕ್ಕೊಂಡು ಎಲ್ಲ ಈ ಥರ ಮಾಡ್ಕೊಂಡು ಇಟ್ಕೊಂಡು ನೀರು ಕಾಯಿದ ನಂತರ ಬೌನಿ ಈ ಥರ ಆಗ್ಬೇಕು. ನೀರು ಉಕ್ಕಿ ಸಣ್ಣ ಕುದಿಬೇಕು, ಆವಾಗ ಹಾಕೊಳ್ಳೋಣ. ಈಗ ಬೆಲ್ಲ ಹಾಕೋಣ. ಸೋಸ್ಬೇಕು ಈ ಥರ. ಡಸ್ಟ್ ಇದ್ದರೆ ಏನು ಒಳಗೆ ಡಸ್ಟ್ ಇದ್ದರೂ ಭೀ ಹೋಗ್ತದೆ. ಏನರ ಕಚ್ರ ಏನರ ಕಡ್ಡಿ ಇದು ಬೆಲ್ಲದಾಗ ಇರ್ತಾರಲ್ಲ ಹೋಯ್ತಾವ ಜೀರ ಬೆಲ್ಲದಾಗ ಇದ್ದಿಂದೆಲ್ಲ. ಈಗ ಸ್ವಲ್ಪ ಹೊತ್ತು ಮುಚ್ಚಿಟ್ಟುಕೊಳ್ಳೋಣ. ಈಗ ತುಪ್ಪ ಹಾಕ್ಕೊಳ್ಳಿ ಕಡಾಯಿ.
ಬಾದಾಮಿ ಕಿಸ್ಮಿಸು ಕಾಜು ಎಲ್ಲ ಹುರ್ಕೊಳ್ಳಿ, ಫ್ರೈ ಮಾಡ್ಕೊಳ್ಳಿ. ಕಾಜು ಕಿಸ್ಮಿಸ್ಸು ಫ್ರೈ ಮಾಡ್ಕೊಳ್ಳಿ. ಕಲರ್ ಚೇಂಜ್ ಆಗೋರೆ ಫ್ರೈ ಮಾಡ್ಕೊಳ್ಳಿ. ಪುಡಿ ಹಿಟ್ಟು ತೊಗೊಂಡು ಸ್ವಲ್ಪ ನೀರು ಕಲ್ಸ್ಕೊಂಡು ಇದ್ರೊಳಗೆ ಹಾಕೋಬೇಕು. ಅದ್ರೊಳಗೆ ಹಾಕೊಳ್ಳಿ ಪಾಯಸ. ಹಿಟ್ಟು ಹಾಕ್ಕೊಳ್ಳಿ, ಕಲಿಸ್ಕೊಂಡು ಕಾಜು ಕಿಸ್ಮಿಸಿ ಬಾದಾಮಿ ಎಲ್ಲ ಹಾಕೊಂಡು ಏಲಕ್ಕಿ ಪುಡಿ, ಪಾಯಸಂ ರೆಡಿ. ಗಣೇಶನಿಗೆ ಇಷ್ಟವಾದ ಪಾಯಸಂ ರೆಡಿ.